एक साथ राष्ट्रगीत शुरू कर। जय गण मन नायक जय भारत जय ಧನ್ಯವಾದಗಳು. ಸ್ವಾತಂತ್ರ್ಯೋತ್ಸವದ ಧ್ವಜಾರೋಹಣವನ್ನು ನೆರವೇರಿಸಿಕೊಟ್ಟಂತಹ ಆತ್ಮಾರ್ಪಣೆ ಕಾರಣದಿಂದ ನಮಗೆ ಸ್ವಾತಂತ್ರ್ಯ ಲಭಿಸಿದೆ. ಆದ್ದರಿಂದ ಸ್ವಾತಂತ್ರ್ಯ ಬೇಕು, ಸ್ವಾತಂತ್ರ್ಯದ ಅರ್ಥವನ್ನು ಬೆಳೆಸಿ ಹೇಳಬೇಕು. ಹಾಗೂ ರಾಜಣ್ಣನವರ ನೇತೃತ್ವದಲ್ಲಿ ಶಿಸ್ತಿನ ಸಿಪಾಯಿಗಳಂತೆ ನಮ್ಮ ನಿಮ್ಮ ಮುಂದೆ ಹೋಗ್ತಾ ಇದ್ರೆ ಜೋರು ಚಪ್ಪಾಳಿಯೊಂದಿಗೆ ಅವರಿಗೆ ಅಭಿನಂದನೆಗಳನ್ನು ಸಲ್ಲಿಸಬೇಕು. ಅಧಿಕಾರಿ ಮಿತ್ರರು ಅವರನ್ನ ಹಿಂಬಾಲಿಸಿ ಆಗಮಿಸ್ತಾ ಇದೆ ಜೀವನ್ ಅವರ PSI ದೇವನಹಳ್ಳಿಯ ತಾಲೂಕಿನ ಪೊಲೀಸ್ ತಂಡ. ಶಿಸ್ತಿಗೆ ಹೆಸರಾಗಿರ್ತಕ್ಕ ಹೆಚ್ಚಿನವರ ನೇತೃತ್ವದ ತಾಣಿ ಪೊಲೀಸ್ ತಂಡ ಹೆಲಾಂಕ ತಾಲೂಕು ಇವರನ್ನ ಹಿಂಬಾಲಿಸಿ ಆಗಮಿಸ್ತಾ ಇದೆ ನಮ್ಮ ಪದವಿ ಕಾಲೇಜಿನ ಎನ್ಸಿಸಿ ತಂಡ. ದಿಲೀಪ್ ಜಿ ಅವರ ನೇತೃತ್ವ ಎನ್ಸಿಸಿ ತಂಡ ದಿಲೀಪ್ ಅವರ ನೇತೃತ್ವದಲ್ಲಿ ಹಾಗೆ ವಿಶೇಷವಾಗಿ ತಾಲೂಕಿನ ದೈಹಿಕ ಶಿಕ್ಷಣ ಶಿಕ್ಷಕರ ತಂಡ ಮುಂಭಾಗದಲ್ಲಿ ಅತಿಥಿಗಳ ಮುಂಭಾಗದಲ್ಲಿ ಸಾಗ್ತಾ ಇದ್ದಾರೆ ತಾಲೂಕಿನ ದೈಹಿಕ ಶಿಕ್ಷಣ ಶಿಕ್ಷಕರ ತಂಡ. ಅವರನ್ನ ನಮ್ಮ ಈ ಒಂದು ಸ್ವಾತಂತ್ರ್ಯ ದಿನಾಚರಣೆಗೆ ಬ್ಯಾಂಡ್ ಅನ್ನ ವಾದ್ಯಗೋಷ್ಠಿಯನ್ನ ನೀಡಿದಂತಹ ತಂಡ ಸರ್ಕಾರಿ ಹಿರಿಯ ಪ್ರಾಥಮಿಕ ಪಾಠಶಾಲೆ ಅಲಸಂದ್ರದ ಸುನೀಲ್ ಮತ್ತು ತಂಡ ಜೋರು ಚಪ್ಪಾಳಿಯೊಂದಿಗೆ ಇವರಿಗೆ ಅಭಿನಂದನೆಗಳನ್ನು ಸಲ್ಲಿಸೋಣ. ಸರ್ಕಾರಿ ಹಿರಿಯ ಪ್ರಾಥಮಿಕ ಶಾಲೆಯ ಅಲಸಂದ್ರದ ವಾದ್ಯಗೋಷ್ಠಿ ತಂಡದೊಂದಿಗೆ ಪಥಸಂಚಲನ ಇದೀಗ ಮುಗಿದಿದೆ. ಎಲ್ಲರಿಗೂ ಇವತ್ತು COVID-19 ವೈರಸ್ ಏನು ಹಾವಳಿ ಇದೆ ಅದರ ಪ್ರಯುಕ್ತ ಜನಗಳಿಗೆ ಹೆಚ್ಚು ಜನ ಸೇರಬಾರ್ದು ಅನ್ನೋ ದೃಷ್ಟಿಯಿಂದ ಇವತ್ತು ಈ ಕಾರ್ಯಕ್ರಮವನ್ನು ಮಾಡಿದ್ದೀವಿ. ಇಲ್ಲಿ ಕೆಲವರಿಗೆ ನಾವು ಸನ್ಮಾನಗಳನ್ನು ಕೂಡ ಮಾಡಿದ್ದೀವಿ. SSLC PUC ಡಿಗ್ರಿಯಲ್ಲಿ ಹೆಚ್ಚು ಸರ್ಕಾರಿ ಶಾಲೆಯಲ್ಲಿ ಓದಿರ್ತಕ್ಕಂಥ ಮಕ್ಕಳಿಗೆ ಸನ್ಮಾನ ಮಾಡಿರ್ತಕ್ಕಂಥದ್ದು ಮತ್ತು ಈ COVID-19 ಸಂದರ್ಭದಲ್ಲಿ ಪ್ರಾಣದ ಅಂಗನ್ನು ತೊರೆದು ಕೆಲಸ ಮಾಡಿದಂಥ ವಿವಿಧ ಇಲಾಖೆಯ ಅಧಿಕಾರಿಗಳು ಕೂಡ ಸನ್ಮಾನವನ್ನು ಕೂಡ ಮಾಡಿದ್ದೀವಿ. ಈ ಸಂದರ್ಭದಲ್ಲಿ ಬಾಹ್ಯ ಶತ್ರುಗಳಿಗಿಂತಲೂ ಕೂಡ ನಾನು ಆಂತರಿಕ ಶತ್ರುಗಳದ್ದು ಭಾಳ ದೇಶಕ್ಕೆ ಅಪಾಯಕಾರಿ. ಆಂತರಿಕವಾಗಿ ಈ ದೇಶವನ್ನು ಭಯೋತ್ಪಾದಕರ ನಾಡನ್ನು ಮಾಡೋದಕ್ಕೆ ಈ ದೇಶವನ್ನು ಅಸ್ಥಿರ ಮಾಡೋದಕ್ಕೆ ಸಾಕಷ್ಟು ಶಕ್ತಿಗಳು ಈ ದೇಶದ ಮಣ್ಣಿನಲ್ಲೇ ಇದ್ದು ಇಲ್ಲಿನ ಆಹಾರ ನೀರು ಗಾಳಿಯನ್ನು ಎಲ್ಲವನ್ನೂ ತಿಂದು ದೇಶದ್ರೋಹವನ್ನು ಮಾಡ್ತಕ್ಕಂಥ ಆ ಶಕ್ತಿಗಳು ಈ COVID-19 ವೈರಸ್ಗಿಂತಲೂ ಕೂಡ ಅಪಾಯಕಾರಿ. ನಾವು 130 ಕೋಟಿ ಜನ ಕೂಡ ಒಗ್ಗಟ್ಟಿನಿಂದ ಸರ್ಕಾರ ಜೊತೆಯಲ್ಲಿ ನಿಂತ್ಕೊಂಡು ನಮ್ಮ ದೇಶವನ್ನು ಸುಭದ್ರವಾಗಿ ಕಾಪಾಡಬೇಕು ಅಂತಂದರೆ ನಾವೆಲ್ಲ ಕೂಡ ಅದನ್ನು ಸಂಘಟಿತರಿಗೆ ಆಗಬೇಕಾಗ್ತದೆ. ಯಾರೇ ಕೂಡ ದೇಶದ್ರೋಹದ ಮಾತನ್ನು ಆಡಿದ್ರೆ ಈ ದೇಶದ ಸಂವಿಧಾನಕ್ಕೆ ಈ ದೇಶದ ಕಾನೂನಿಗೆ ಗೌರವವನ್ನು ಕೊಡೋದಿಲ್ಲೋ ಅವರನ್ನು ನಿಗ್ರಹ ಮಾಡೋ ನಿಟ್ಟಿನಲ್ಲಿ ನಾವೆಲ್ಲ ಕೂಡ ಸಾರ್ವಜನಿಕರು ಸರ್ಕಾರ ಜೊತೆಯಲ್ಲಿ ಕೈ ಜೋಡಿಸ್ಬೇಕು, ಸಹಕಾರವನ್ನು ಕೊಡಬೇಕು ಅಂತಕ್ಕಂಥ ಮಾತನ್ನು ಕೂಡ ನನ್ನ ಮಾತಿನಲ್ಲೂ ಕೂಡ ಹೇಳಿದ್ದೀನಿ. ಖಂಡಿತವ ಕೂಡ ಅದನ್ನು ಪಾಲನೆ ಮಾಡಬೇಕಾಗ್ತದೆ. ಇಲ್ಲಾಂತಂದರೆ ಮುಂದಿನ ದಿನಗಳಲ್ಲಿ ಪ್ರಜಾಪ್ರಭುತ್ವದ ಅತಿ ದೊಡ್ಡ ರಾಷ್ಟ್ರವಾದಂಥ ವಿಶ್ವಮಾನ್ಯವಾಗಿರ್ತಕ್ಕಂಥ ವಿಶ್ವಗುರು ಆಗಿದ್ದಂಥ ಭಾರತ ದೇಶಕ್ಕೆ ಅಪಾಯ ಕಟ್ಟಿಟ್ಟ ಬುತ್ತಿ. ಯಾವತ್ತು ಭಾರತ ದೇಶದ ಸಂಸ್ಕೃತಿ ಮತ್ತು ಇಲ್ಲಿ ಅವನತಿ ಏನಾದರೂ ಆದರೆ ಇಡೀ ಪ್ರಪಂಚಕ್ಕೆ ಅವನತಿ ಕಟ್ಟಿಟ್ಟ ಬುತ್ತಿ. ಇವತ್ತು ವಿಶ್ವಗುರುವಾಗಿರ್ತಕ್ಕಂಥ ಈ ಭಾರತ ದೇಶವನ್ನು ಉಳಿಸ್ಕೊಳ್ಳೋ ನಿಟ್ಟಿನಲ್ಲಿ ಇವತ್ತು ಈ ಸ್ವಾತಂತ್ರ್ಯ ದಿನಾಚರಣೆಯ ದಿನ ನಾವು ಇಲಾಖೆದ ದೇಶದ ಎಲ್ಲ ನಾಗರಿಕರು ಕೂಡ ಪ್ರತಿಜ್ಞೆಯನ್ನು ಮಾಡಬೇಕು. ಇವತ್ತು ಈ ದೇಶಕ್ಕಾಗಿ ಸ್ವಾತಂತ್ರ್ಯಕ್ಕಾಗಿ ಲಕ್ಷಾಂತರ ಜನ ಪ್ರಾಣತ್ಯಾಗವನ್ನು ಯಾವುದೇ ಪ್ರತಿಫಲ ಅಪೇಕ್ಷೆ ಇಲ್ಲದೆ
ಈ ದೇಶದಿಂದ ಶತ್ರುಗಳನ್ನು ಓಡಿಸಬೇಕು ಅನ್ನೋ ದೃಷ್ಟಿಯಿಂದ ಹೋರಾಟ ಮಾಡಿರ್ತಕ್ಕಂಥ ಆತ್ಮಗಳಿಗೆ ನಾವು ಸಂತೈಸಬೇಕಾದ್ರೆ, ತೃಪ್ತಿ ಮಾಡಬೇಕಾದ್ರೆ ಅಟ್ಲೀಸ್ಟ್ ನಾವು ಒಂದು ಧ್ವನಿಯಾಗಿ ದೇಶದ ಪರವಾಗಿ ನಿಲ್ಲಬೇಕು ಅಂತಕ್ಕಂಥ ಮಾತನ್ನು ಈ ಸಂದರ್ಭದಲ್ಲಿ ಹೇಳ್ತಾ ಇದ್ದೀನಿ.